ಹೆಲೋ ಎವ್ರಿವನ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಹಿಂದಿನ ವೀಡಿಯೋಸಲ್ಲಿ ನಾನು ನಿಮಗೆ ಹಂಪಿ ವಿರೂಪಾಕ್ಷ ಟೆಂಪಲ್ಲು ಮತ್ತು ಯಂತ್ರೋದ್ಧಾರ ಆಂಜನೇಯ ಟೆಂಪಲ್ ಎಲ್ಲ ತೋರಿಸ್ದೆ. ಈಗ ನಾವು ಹೋಗ್ತಾ ಇದ್ದೀವಿ ಅಂಜನಾದ್ರಿ ಬೆಟ್ಟಕ್ಕೆ. ಸೊ ಇದು ನೋಡಿ ಫ್ರೆಂಡ್ಸ್, ಒನ್ ಆಫ್ ದಿ ಮೋಸ್ಟ್ ಸೀನಿಕ್ ವ್ಯೂ ಆಫ್ ದಿಸ್ ರೀಜನ್ನು. ಇದು ಹಂಪಿಯಿಂದ ನೀವು ಅಂಜನಾದ್ರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸಿಗುತ್ತೆ. ಇದು ಬುಕ್ಕಸಾಗರ ಬ್ರಿಡ್ಜ್ ಅಂತ. ಮೋಸ್ಟ್ ಸೀನಿಕ್ ವ್ಯೂ ಇದೆ, ತುಂಬ ಚೆನ್ನಾಗಿದೆ. ಆ ಕಡೆ ಸುತ್ತಮುತ್ತ ಎಲ್ಲ ಲ್ಯಾಂಡ್ಸ್ಕೇಪ್ ಎಷ್ಟು ಚೆನ್ನಾಗಿದೆ ನೋಡಿ, ತುಂಗಭದ್ರಾ ನದಿ. ಸೊ ಇದೇ ಅಂಜನಾದ್ರಿ ಬೆಟ್ಟ. ಸೊ ಈ ಬೆಟ್ಟ ಹತ್ಕೊಂಡು ಇವಾಗ ಹೋಗಬೇಕು. ಸುಮಾರು 500ರಿಂದ 550 ಅರೌಂಡ್ ಸ್ಟೆಪ್ಸ್ ಇರುತ್ತೆ. ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು, ಈ ಬೆಟ್ಟ ಅಂತ ತಲುಪಬೇಕು. ಬೆಟ್ಟದ ತುದಿಯಲ್ಲೇ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಸೊ ಇದು ಹನುಮ ಹುಟ್ಟಿದ ಜನ್ಮಸ್ಥಳ ಅಂತ ಹೇಳ್ತಾರೆ. ಹನುಮ ಹುಟ್ಟಿದ ಪ್ಲೇಸ್ ಅಂದರೆ ಆಂಜನೇಯ ಜನ್ಮಸ್ಥಳ ಇದು ಬೆಟ್ಟ, ಈ ಅಂಜನಾದ್ರಿ ಬೆಟ್ಟ. ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ನಮಗೆ ನನ್ನ ಅಕೌಂಟನ್ನು ಫಾಲೋ ಮಾಡಿ. ಯೂಟ್ಯೂಬಲ್ಲೂ ನನ್ನ ಚಾನಲ್ ಇದೆ, ರೂಪಾ ವಿಜಯ್ ಅಂತ. ಆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ. ಹಾಗೆ ಫೇಸ್ಬುಕ್ಕಲ್ಲೂ ನನ್ನ ಪೇಜ್ ಇದೆ, ರೂಪಾ ES ಅಂತ. ಸೊ ಫೇಸ್ಬುಕ್ಕಲ್ಲಿ ರೂಪಾ ES ಅಂತ ಇದೆ, ಮತ್ತು ಯೂಟ್ಯೂಬಲ್ಲಿ ರೂಪಾ ES ಅಂತ, ರೂಪಾ ವಿಜಯ್ ಅಂತ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಫಾಲೋ ಮಾಡಿ. ನಿಮಗೆ ಈ ಥರ ಒಳ್ಳೆ ನಾನಿರುವಂಥ ಪ್ಲೇಸಲ್ಲಿ ಏನೇನು ಪ್ಲೇಸ್ ಇದೆ, ಸುತ್ತಮುತ್ತ ಇರೋ ಪ್ಲೇಸಸ್ ತೋರಿಸ್ತೀನಿ. ಹಾಗೆ ನನ್ನ ಡೈಲಿ ವ್ಲಾಗ್ಸ್ ಕೂಡ ನಿಮಗೆ ಇಷ್ಟ ಆದರೆ ಅದನ್ನು ಕೂಡ ನಾನು ಡೈಲಿ ವ್ಲಾಗ್ಸ್ ಕೂಡ ಬೇಕಾದರೆ ಮಾಡ್ತೀನಿ ಇನ್ ಫ್ಯೂಚರು. ಸೊ ಸ್ಟಾರ್ಟಿಂಗಲ್ಲೇ ನಿಮಗೆ ಈ ಥರ ರಾಮ ಮತ್ತು ಆಂಜನೇಯ ಸಿಗ್ತಾರೆ. ಸೊ ಅವರ ಆಶೀರ್ವಾದ ತಗೊಂಡು ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ತುಂಬಾ ಚಿಕ್ಕ ವ್ಲಾಗು. ನಾವು ಒನ್ ಡೇನಲ್ಲೇ ಈ 3 ಪ್ಲೇಸನ್ನು ಕವರ್ ಮಾಡಿದ್ದೀವಿ. ಸೊ ಅದಕ್ಕೆ ಇದೇ ಲಾಸ್ಟ್ ಪ್ಲೇಸು ಆ ದಿನದಲ್ಲಿ. ಸೊ ಈ ಥರ ಬೆಟ್ಟ ಹತ್ಕೊಂಡ್ಬಿಟ್ಟು ನಿಮಗೆ ಮೇಲೆ ಈ ಥರ ವ್ಯೂ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಆಫ್ ದ ಮೋಸ್ಟ್ ವರ್ತ್, ಆ್ಯಕ್ಚುಲಿ ನಾವು ಸ್ಟೆಪ್ಸ್ ಹತ್ತಿದ್ದಕ್ಕೂ ವರ್ತ್ ಐಕಾನಿಕ್ ವ್ಯೂ ಸಿಗುತ್ತೆ. ಇದು ಆಂಜನೇಯ ಟೆಂಪಲ್ಲು. ಸೊ ಈ ಟೆಂಪಲಲ್ಲಿ ನಾವು ಸಾಯಂಕಾಲ ಎಲ್ಲ ಕಳೆದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಖಂಡಿತವಾಗೂ ಒಮ್ಮೆನಾದರೂ ನೀವು ಭೇಟಿ ಕೊಡಬೇಕು. ಸೊ ಇಲ್ಲಿಂದ ನಿಮಗೆ ಹಂಪಿ ಕಲ್ಲಿನ ರಥ ಆ ಟೆಂಪಲ್ ಕೂಡ ಇಲ್ಲಿ ಬೆಟ್ಟದ ಮೇಲಿಂದನೇ ಕಾಣಿಸುತ್ತೆ. ಸೊ ಸಮ್ ಆಫ್ ದಿ ಪಿಕ್ಸ್ ವಿ ಟುಕ್. ಸೊ ಹೀಗೆ ನನ್ನ ವಿಡಿಯೋದಲ್ಲಿ ಕಂಟಿನ್ಯೂ ಇರಿ. ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ನ ಫಾಲೋ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬೈ ಬೈ ಗಾಯ್ಸ್.